ಮೈಸೂರಿನಿಂದ ಒಂದು ಬ್ರೇಕಿಂಗ್ ನ್ಯೂಸ್ ಇದೆ. ಮೈಸೂರಿನಲ್ಲಿ ನಿಲ್ತಾ ಇಲ್ಲ ವಿಶ್ವನಾಥ್ ಹಾಗೆ ಸಾರಾ ಮಹೇಶ್ ಮಾತಿನ ಫೈಟ್. ನಾನು ಬ್ಲೂ ಫಿಲಂ ತಯಾರಿಸೋದಕ್ಕೆ ಹೋಗಿ ಸಿಕ್ಕಿ ಹಾಕಿಕೊಂಡವನಲ್ಲ. ಏ ಅಯೋಗ್ಯ, ನನ್ನ ಯೋಗ್ಯತೆ ಬಗ್ಗೆ ಮಾತನಾಡ್ತೀಯಾ? ನೀನು ಯಾರ ಮನೆಯಲ್ಲಿ ತಟ್ಟೆ ಲೋಟ ತೊಳಿತಾ ಇದ್ದೆ ಹೇಳಬೇಕಾ? ಅದನ್ನ ರಾಮದಾಸ್ ಮನೆಯಲ್ಲಿ ಚಡ್ಡಿ ಒಗಿತಾ ಇದ್ದದ್ದು ನನಗೆ ಗೊತ್ತಿದೆ. ಹೀಗೆ ಪ್ರಖರ ಮಾತಿನ ಬಾಣಗಳನ್ನು ಎಸೆದವರು ಅನರ್ಹಗೊಂಡಿರುವಂತಹ ಹುಣಸೂರಿನ ಶಾಸಕ ಹಾಗೆ ಮಾಜಿ ಜೆ ಡಿ ಎಸ್ ರಾಜ್ಯಾಧ್ಯಕ್ಷ ಹಳ್ಳಿ ಹಕ್ಕಿ ಅಂತಾನೆ ಎಲ್ಲರಿಂದ ಕರೆಸಿಕೊಳ್ಳುವಂತಹ ಹೆಚ್ ವಿಶ್ವನಾಥ್. ನಾವು ರಾಜೀನಾಮೆ ಕೊಟ್ಟಿದ್ದು ಅಧಿಕಾರಕ್ಕೋಸ್ಕರ ಅಲ್ಲ, ಥರ್ಡ್ ರೇಟ್ ಚೀಪ್ ರೇಟ್ ರಾಜಕಾರಣದ ವಿರುದ್ಧ ರಾಜೀನಾಮೆ ಕೊಟ್ಟಿದ್ದೀವಿ. ಮೈಸೂರಿನಲ್ಲಿ ಹುಣಸೂರಿನ ಅನರ್ಹ ಶಾಸಕ ಹೆಚ್ ವಿಶ್ವನಾಥ್ ಸಾರಾ ಮಹೇಶ್ ವಿರುದ್ಧ ಫುಲ್ ಗರಂ ಆಗಿದ್ದಾರೆ. ಸೊ ನೀನು ಏನು ಮಾಡ್ತಾ ಇದ್ದೆ, ಏನು ಹೇಗೆ ಬಂದೆ, ಯಾಕೆ ನೀನು ಜೆ ಡಿ ಎಸ್ಸನ್ನು ಅಷ್ಟು ಬಿಗಿಯಾಗಿ ಹಿಡಿದುಕೊಂಡಿದ್ಯಾ, ಏನೇನು ಮಾಡಿ ಇಲ್ಲಿಗೆ ಬಂದೆ, ಎಲ್ಲವೂ ಕೂಡ ನನಗೆ ಗೊತ್ತಿದೆ. 10 ವರ್ಷದ ಹಿಂದೆ ನೀನು ಯಾರ ಮನೆಯಲ್ಲಿದ್ದೆ, ಏನು ಮಾಡ್ತಾ ಇದ್ದೆ, ಈಗೇನು ಮಾಡ್ತಾ ಇದೆಯಾ, ಎಲ್ಲವೂ ಕೂಡ ನನಗೆ ಗೊತ್ತಿದೆ. ನಿನ್ನ ಬಂಡವಾಳ ಎಲ್ಲ ಹೇಳಬೇಕಾ? ನಾವು ರಾಜೀನಾಮೆ ಕೊಟ್ಟಿದ್ದು ನಿನ್ನಂತಹ ಅಧಿಕಾರಕ್ಕೋಸ್ಕರಕ್ಕಲ್ಲ, ಅಧಿಕಾರ ದಾಹದಿಂದ ನಾವು ಕೊಟ್ಟಿಲ್ಲ. ನಾವೊಂದು ಸ್ವಚ್ಛ ರಾಜಕಾರಣಕ್ಕೋಸ್ಕರ ರಾಜೀನಾಮೆಯನ್ನು ಕೊಟ್ಟಿದ್ದೀವಿ. ಥರ್ಡ್ ರೇಟು ಚೀಪ್ ರೇಟ್ ರಾಜಕಾರಣದ ವಿರುದ್ಧ ನಾವು ರಾಜೀನಾಮೆಯನ್ನು ಕೊಟ್ಟಿದ್ದೀವಿ ಹೊರತು ನಿನ್ನ ಹಾಗೆ ಚೀಪ್ ಪಾಲಿಟಿಕ್ಸನ್ನು ನಾವು ಮಾಡ್ತಾ ಇಲ್ಲ ಅಂತ ಸಾರಾ ಮಹೇಶ್ ವಿರುದ್ಧ ಹೆಚ್ ವಿಶ್ವನಾಥ್ ಆಕ್ರೋಶವನ್ನು ವ್ಯಕ್ತಪಡಿಸಿ ಹರಿಹಾಯ್ದಿದ್ದಾರೆ. ಕಾಂಗ್ರೆಸ್ ಸಂಸ್ಕೃತಿಯಲ್ಲಿ ಬೆಳೆದಂಥವನು, ಬಹಳಷ್ಟು ಜನ ದೊಡ್ಡವ್ರ ಜೊತೆ ದುಡಿದಂಥವನು. ನಾನು ಇಲ್ಲೆಲ್ಲೋ ಬ್ಲೂ ಫಿಲಮ್ ಮಾಡೋಕೆ ಹೋಗಿ ಸಿಕ್ಕಾಕೊಂಡವನಲ್ಲ ರೀ, ಅದರಿಂದ ಹೊಟ್ಟೆ ಹೊರಗೆ ಬೇಕಾಗಿಲ್ಲ. ಕಾಂಗ್ರೆಸ್ ಸಂಸ್ಕೃತಿಯಲ್ಲಿ ಬೆಳೆದಂಥವನು, ಬಹಳಷ್ಟು ಜನ ದೊಡ್ಡವ್ರ ಜೊತೆ ದುಡಿದಂಥವನು. ನಾನು ಇಲ್ಲೆಲ್ಲೋ ಬ್ಲೂ ಫಿಲಮ್ ಮಾಡೋಕೆ ಹೋಗಿ ಸಿಕ್ಕಾಕೊಂಡವನಲ್ಲ ರೀ, ಅದರಿಂದ ಹೊಟ್ಟೆ ಹೊರಗೆ ಬೇಕಾದ ಮನೆ ಕಾಫಿ ಲೋಟ ತೊಳಿತಾ ಇರಲಿಲ್ಲ, ರಾಮದಾಸಿನ ಮನೆ ಚಡ್ಡಿ ಹೋಗಿತಾ ಇರಲಿಲ್ಲ. ನಾನು ಬಿ ಹುಷಾರ್ ನನ್ನ ಬಗ್ಗೆ ಮಾತಾಡಬೇಕಾದ್ರೆ ಬಾಯಿಗೆ ಬಂದಿದ್ದೆಲ್ಲ ಮಾತಾಡಿ ಓಡೋಗೋದಲ್ಲ. ವಿಶ್ವನಾಥ್ ಮಾರ್ಕೊಂಬಿಟ್ಟಿದ್ದಾನೆ, ನಾನಲ್ಲ ರೀ ಮಾರ್ಕೊಂಡಿರೋನು. ನಾನು ಏನು ಅಂತಕ್ಕಂಥದ್ದು ಗೊತ್ತಿದೆ ತಮಗೆ. ಹೋಗಿ ಒಂದು ಕೆಲಸ ಮಾಡಿ, ನನ್ನನ್ನು ಮಾರ್ಕೊಂಡವನು ಅಂತಿರಲ್ಲ, ನನ್ನನ್ನು ಕ್ರಯಕ್ಕೆ ಯಾರು ತಗೊಂಡವನೆ, ಅವನ್ನ ಕರ್ಕೊಂಬನಿ ಪ್ರೆಸ್ ಕ್ಲಬ್ಗೆ. ಯಾರ್ದೋ ಮನೆ ಕಾಫಿ ಲೋಟ ತೊಳಿತಾ ಇರಲಿಲ್ಲ. ನಾಳೆ ಕೂಡ ನಮ್ಮ ವಕೀಲರುಗಳು ಸುಪ್ರೀಂ ಕೋರ್ಟ್ ಮುಂದೆ ತಮ್ಮ ವಾದವನ್ನು ಕೂಡ ಮಂಡನೆ ಮಾಡೋರಿದ್ದಾರೆ. ಹಾಗಾಗಿ ಸುಪ್ರೀಂ ಕೋರ್ಟಿಂದ ನಮಗೆ ನ್ಯಾಯ ದೊರೆಯುತ್ತದೆ ಅಂತಕ್ಕಂಥ ನಂಬಿಕೆ ವಿಶ್ವಾಸ ಇದೆ. ಮತ್ತದ್ರ ಜೊತೆಗೆ ಎಲ್ಲರೂ ಹೇಳಿದ್ದಾರೆ ಚುನಾವಣೆಗೆ ಸಿದ್ಧ ಸಿದ್ಧ ಅಂತ ಎಲ್ಲ ಪಾರ್ಟಿಗಳು. ಹಾಗಾಗಿ ಸುಪ್ರೀಂ ಕೋರ್ಟ್ ಏನು ತೀರ್ಮಾನ ತಗೋತದೆ ಅದ್ರ ಮೇಲೆ ನಾವೆಲ್ಲ ಕಾರ್ಯೋನ್ಮುಖ ಆಗಬೇಕಾಗ್ತದೆ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ಯಾರೂ ಕೂಡ ಗೊಂದಲಕ್ಕೀಡಾಗಬಾರ್ದು. ಬಹಳ ಜನ ಗೊಂದಲಕ್ಕೀಡಾಗ್ತಾ ಇದ್ದಾರೆ, ಮತ್ತೆ ಸಮ್ ಸೈಕಲಾಜಿಕಲ್ ಫಿನಾಮಿನ ವರ್ಕೌಟ್ ಆಗ್ತಾ ಇದೆ. ಅಧಿಕಾರಕ್ಕಾಗಿ ಪದತ್ಯಾಗ ಮಾಡಿದವರೆಲ್ಲರೂ, ನಾವು ಪದತ್ಯಾಗ ಮಾಡಿದ್ದು ಪದವಿಗಾಗಿ ಅಲ್ಲ, ಪದತ್ಯಾಗ ಮಾಡಿದ್ದು ಪದವಿಗಾಗಿ ಅಲ್ಲ. ಆದರೆ ಇಲ್ಲಿ ನಡೀತಾ ಇರ್ತಕ್ಕಂಥ ವಿದ್ಯಮಾನಗಳು, ಕರ್ನಾಟಕ ರಾಜ್ಯ ರಾಜಕಾರಣದಲ್ಲಿ ನಡೀತಾ ರಾಕ್ಷಸ ರಾಜಕಾರಣ, ರಾಜಕೀಯ ಪಕ್ಷಗಳ ಕ್ರಿಯಾಶೀಲತೆಯ ಪತನ, ಇದೆಲ್ಲದರ ಹಿನ್ನೆಲೆಯಲ್ಲಿ ನಾವು ರಾಜೀನಾಮೆ ಕೊಟ್ಟಿದ್ದೇವೆ ಹೊರತು ಯಾರು ದುಡ್ಡಿಗಾಗಿ ಮತ್ತೊಂದಕ್ಕಾಗಿ ಅಲ್ಲ. ಯಾರೋ ಭಾಳ ಥರ್ಡ್ ರೇಟ್ ಚೀಪ್ ರೇಟ್ ಯಾರೋ ವ್ಯಕ್ತಿಗಳು ಹೇಳ್ಬೋದು, ಅದಲ್ಲ. ಯಾಕೆಂದರೆ MTB ನಗರ 12 ಸ್ನೇಹಿತರೆ, ನಿನ್ನೆ ಭಾರತ ಚುನಾವಣಾ ಆಯೋಗ ಕರ್ನಾಟಕ ರಾಜ್ಯದ 15 ಸ್ಥಾನಗಳಿಗೆ ಉಪಚುನಾವಣೆಯನ್ನು ಆದೇಶ ಮಾಡಿದೆ, ಅದನ್ನು ಸ್ವಾಗತ ಮಾಡ್ತೇನೆ. ಏಕೆಂದರೆ ಭಾರತದ ಸಂವಿಧಾನಾತ್ಮಕ ಸಂಸ್ಥೆ ತೆಗೆದುಕೊಂಡಿರ್ತಕ್ಕಂಥ ತೀರ್ಮಾನ ನಾವೆಲ್ಲರೂ ಕೂಡ ಸ್ವಾಗತ ಮಾಡಬೇಕು. ಅದರಲ್ಲೂ ನಾವು ಯಾರ್ಯಾರು ನಮ್ಮ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟಿದ್ದೆವು 17 ಹೊರತುಪಡಿಸಿ
ಎರಡು ಜನರಿಗೆ ಹೈಕೋರ್ಟಲ್ಲಿ ಕೇಸ್ ಇದೆ ಕರ್ನಾಟಕದಲ್ಲಿ ಅಂತೇಳಿ, ಇನ್ನು 15 ಜನರಿಗೆ ಚುನಾವಣೆ ಘೋಷಣೆ ಮಾಡಿರುವಂಥ ಸ್ವಾಗತ. ಆದರೆ ಈ ಮಧ್ಯೆ ನಮ್ಮ ಕೇಸ್ ಸುಪ್ರೀಂ ಕೋರ್ಟ್ ಮುಂದೆ ಪೆಂಡಿಂಗ್ ಇದೆ. ಯಾಕೆಂದರೆ ನಾವು ಜುಲೈ 11ನೇ ತಾರೀಕು ಭಾಳ ಆತುರಾತುರವಾಗಿ ದೆಹಲಿಯಿಂದ ಬಂದು ರಾಜೀನಾಮೆ ಕೊಡಲಿಕ್ಕೂ ಕೂಡ ಸುಪ್ರೀಂ ಕೋರ್ಟ್ ಡೈರೆಕ್ಷನ್ಸಲ್ಲೇ ಕೊಟ್ಟಿದ್ದವತ್ತು, ನೀವು ನಿಮ್ಮ ಫಾರ್ಮೆಟಲ್ಲಿ ರಾಜೀನಾಮೆ ಕೊಟ್ಟಿಲ್ಲ ಅಂತ ಕೊಡಿ ಹೋಗಿ. ಹಾಗಾಗಿ ನಾವು ರಾಜೀನಾಮೆ ಕೊಟ್ಟಿದ್ದು ಅಲ್ಲಿಂದ ಇಲ್ಲ.